ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಶಶಿ ಸುರೇಶ್. ಇವತ್ತು ಬೆಳಿಗ್ಗೆ 7:30 ಆಗಿದೆ. ನನಗೆ ಸ್ವಲ್ಪ ಹೊರಗೆ ಬಂದಿದ್ದೀನಿ. ತುಂಬ ಚೆನ್ನಾಗಿದೆ ಇವತ್ತು ಕ್ಲೈಮೇಟ್ ಮಾತ್ರ. ಎಳೆಯ ಬಿಸಿಲು ಅಂತ ಹೇಳ್ತಾರಲ್ಲ, ಅದು ಅಷ್ಟು ಚೆನ್ನಾಗಿದೆ. ಅದಕ್ಕೆ ಸ್ವಲ್ಪ ನಮ್ಮ ಮನೆ ಹಿಂದ್ಗಡೆ ಮಂಜು ಬೀಳ್ತಾ ಇದೆ, ಮುಂದ್ಗಡೆ ಎಳೆಯ ಬಿಸಿಲು, ಮುಂದ್ಗಡೆ ಫ್ರಂಟ್ ಬಾಗಿಲಿಗೆ ಹೊಡಿತಾ ಇದೆ. ಚೆನ್ನಾಗಿದೆ ಮಾತ್ರ. ಅದಕ್ಕೆ ಸ್ವಲ್ಪ ಹೊರಗೆ ಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಎಳೆಯ ಬಿಸಿಲು ಹೊಡಿತಾ ಇದೆ ನೋಡಿ. ಅದಕ್ಕೆ ಈಗ ಇಲ್ಲಿ ಬಂದು ನಿಂತ್ಕೊಂಡು ಸ್ವಲ್ಪ ಎಳೆಯ ಬಿಸಿಲು ತಗೊಳ್ಳೋಣ ಅಂತೇಳಿ ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ. ಇನ್ನು ತಿಂಡಿ ಮಾಡಬೇಕು. ತಿಂಡಿ ಇವತ್ತು ಒಡ್ ರೊಟ್ಟಿ ಮಾಡೋಣ ಅಂತ. ಒಡ್ ರೊಟ್ಟಿ ಮಾಡ ಸುಮಾರು ದಿವಸದಿಂದ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ಒಡ್ ರೊಟ್ಟಿ ಮಾಡೋದು ಯಾವ ಥರ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಅಂತ. ಅದು ನಾನು ಇವತ್ತು ಫೈನಲಿ ಇವತ್ತು ನಾನು ನಿಮಗೆ ಒಡ್ ರೊಟ್ಟಿ ಮಾಡೋದು ಯಾವ ಥರ ಅಂತ ನಾನು ಇವತ್ತು ತೋರಿಸ್ಕೊಡ್ತೀನಿ. ಮತ್ತು ಇವತ್ತು ಕೈಗೆ ನಾನು ಬೆಳಿಗ್ಗೆ ಕಟ್ಕೊಂಡಿಲ್ಲ, ಯಾಕೆಂಥೇಳಿದ್ರೆ ನನಗೆ ವಾಶ್ರೂಮಿಗೆಲ್ಲ ಹೋಗಬೇಕಿತ್ತು, ಅದರಿಂದ ನಾನು ಕೈಗೆಲ್ಲ ಕಟ್ಕೊಂಡಿಲ್ಲ. ಅದು ಫುಲ್ ಚಂಡಿಯಾಗಿ ಹೋಗುತ್ತೆ ಅಂತೇಳಿ ಹಾಗೆ ಬಿಚ್ಚಿಟ್ಟಿದ್ದೀನಿ. ಈಗ ಇನ್ನು ಬೆಳಿಗ್ಗೆ ತಿಂಡಿ ಎಲ್ಲ ಆದಮೇಲೆ ಮತ್ತೆ ಕಟ್ಕೊಳ್ಳೋಣ ಅಂಥೇಳಿ ಈಗ ಅಲ್ಲಿ ಬಿಚ್ಚಿಟ್ಟಿದ್ದೀನಿ. ಓಕೆ, ನಾನೀಗ ನಿಮಗೆ ತಿಂಡಿ ಮಾಡೋತ್ತಿಗೆ ನಾನು ನಿಮಗೆ ಸಿಗ್ತೀನಿ. ಇಲ್ನೋಡಿ, ನಮ್ಮ ಮನೆ ಮುಂದುಗಡೆ ಬೆಳಗ್ಗಿಂದು ಸೂರ್ಯನ ಬೆಳಕು ಯಾವ ಥರ ಮನೆಯೊಳಗೆ ಬೀಳ್ತಾ ಇದೆ ನೋಡಿ. ಇದು ನನ್ನ ಮಗಳು ಕೆಜಿ ಶೀಟಲ್ಲಿ ಒಂದು ಗೊಂಬೆ ಥರ ಮಾಡಿಬಿಟ್ಟು ಅದರೊಳಗಡೆ ತಲೆ ಬಾಚೋ ಬಾಚಣಿಗೆ ಅದೆಲ್ಲ ಹಾಕಿಡಾಕಿ ಒಂದು ಮಾಡಿಟ್ಟಿದ್ದಾಳೆ ನೋಡಿ. ಸೂರ್ಯನ ಬೆಳಕು ಎಷ್ಟು ಚಂದ ಮನೆಯೊಳಗೆ ಬೀಳ್ತೇವೆ ಗೊತ್ತಾ? ಇದು ಎಳೆಯ ಬಿಸಿಲು ಅಂತ ಹೇಳ್ತಾರಲ್ಲ, ಈ ಎಳೆಯ ಬಿಸಿಲು ಸಣ್ಣ ಮಕ್ಕಳಿಗೆಲ್ಲ ಬೆಳಿಗ್ಗೆ ಈ ಎಳೆ ಬಿಸಿಲನ್ನ ತಂದುಬಿಟ್ಟು ಮಕ್ಕಳಿಗೆ ತೋರಿಸ್ಬೇಕು, ಮಕ್ಕಳು ಹೆಲ್ದಿಯಾಗಿರ್ತಾರೆ ನೋಡಿ. ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ. ಈಗ ಸ್ವಲ್ಪ ಲೈಟ್ ಕಮ್ಮಿ ಮಾಡುತ್ತೆ ನೋಡಿ, ಈ ಥರ ಕಾಣ್ತದೆ. ಈಗ ನಾನು ಬೆಳಗಿನದು ತಿಂಡಿ ಬ್ರೇಕ್ಫಾಸ್ಟ್ ಓಡ್ ರೊಟ್ಟಿ ಮಾಡ್ತಾ ಇದ್ದೀನಿ. ಓಡ್ ರೊಟ್ಟಿ ಯಾವ ಥರ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ನಾನು ಓಡ್ ರೊಟ್ಟಿ ಮಾಡೋಕ್ಕೆ ಅಕ್ಕಿ ಎರಡು ನೀರಲ್ಲಿ ತೊಳೆದುಬಿಟ್ಟು ಇಟ್ಕೊಂಡಿದ್ದೆ. ನೆನೆ ರಾತ್ರಿನೇ ನೆನೆಯಕ್ಕೆ ಹಾಕಿದ್ದೆ, ಅದನ್ನು ಈಗ ಎರಡು ನೀರಲ್ಲಿ ತೊಳೆದುಬಿಟ್ಟು ಇಟ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಅನ್ನ, ರಾತ್ರಿದ ಅನ್ನ ಬಾಕಿದರೆ ಒಂದು ಎರಡು ಕೈ, ಒಂದು ಮೂರು ಗ್ಲಾಸ್ ಅಕ್ಕಿಗೆ, ಸಣ್ಣ ಗ್ಲಾಸ್ ಮೂರು ಗ್ಲಾಸ್ ಅಕ್ಕಿಗೆ ಒಂದು ಎರಡು ಕೈ ಅನ್ನ ತಗೊಂಡಿದ್ದೀನಿ. ಒಂದು ಸಣ್ಣ ಮಕ್ಕಳು ಊಟ ಮಾಡೋಷ್ಟು ಅನ್ನ ತಗೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ನಿಮಗೆ ಯಾವ ಥರ ಈ ಹಿಟ್ಟು ಹದ ಬರಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ನಾನು ಮಿಕ್ಸಿ ಜಾರಿಗೆ ಅಕ್ಕಿ ಮತ್ತು ಅನ್ನನ ಹಾಕ್ಕೊಳ್ತೀನಿ. ಈಗ ನಮಗೆ ಎರಡು ಸಲ ಮಿಕ್ಸಿ ಓಡಬೇಕು ಅಂತಿದ್ರೆ ಈಗ ಸ್ವಲ್ಪ ಸ್ವಲ್ಪ ಎರಡು ಸಲಿಗೆನೂ ಅನ್ನ ಹಾಕ್ಕೊಳ್ಳೋಣ. ಅಕ್ಕಿನೂ ಅನ್ನನ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಆಯಿತು. ಈಗ ನಾನು ಗ್ರೈಂಡ್ ಮಾಡಿ ತೋರಿಸ್ತೀನಿ. ಈಗ ಹಿಟ್ಟು ರೆಡಿಯಾಗಿದೆ, ಈ ಥರ ಹಿಟ್ಟು ರೆಡಿಯಾಗಿದೆ. ಈಗ ನಾನು ಎಲ್ಲ ಅಕ್ಕಿನೂ ರುಬ್ಕೊಳ್ತೀನಿ. ರುಬ್ಬಿಬಿಟ್ಟು ಮತ್ತು ನಾನು ಮಣ್ಣಿನ ಕಲ್ಲಲ್ಲಿ ಓಡ್ ರೊಟ್ಟಿ ಮಾಡೋದು ಯಾವ ಥರ ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ನಾನು ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೀಗ ನಾವು ಉಪ್ಪು ಹಾಕೋಣ. ನಮಗೆ ಎಷ್ಟು ದೋಸೆಗೆ ಉಪ್ಪು ಬೇಕು ಅಷ್ಟು ನೋಡಿ ಹಾಕ್ಕೊಳ್ಳೋಣ. ಈಗ ನಾನು ಹಿಟ್ಟು ತೋರಿಸ್ತೀನಿ ಯಾವ ಅದಕ್ಕೆ ಹಿಟ್ಟು ಮಾಡ್ಕೋಬೇಕು ಅಂತ ನೋಡಿ. ಈ ಅದಕ್ಕೆ ಹಿಟ್ಟು ಮಾಡ್ಕೋಬೇಕು, ಹಾಗಾದರೆ ರೊಟ್ಟಿ ಒಳ್ಳೆ ತೂತ ತೂತ ಆಗಿಬಿಟ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೀರಾದ್ರೂ ರೊಟ್ಟಿ ಚೆನ್ನಾಗಿ ಬರಲ್ಲ ನೋಡಿ. ಈ ಥರ ಹಿಟ್ಟು ಬರಬೇಕು. ನಾವು ಆಡ್ಸೋತ್ತಿಗೆ ಸ್ವಲ್ಪ ಗಟ್ಟಿಯಾಗಿ ಆಡಿಸ್ಕೊಳ್ಳೋಣ, ಯಾಕೆಂತ ಹೇಳಿದರೆ ಮತ್ತೆ ನಾವು ಮಿಕ್ಸಿ ಜಾರಲ್ಲಿ ತೊಳೆದ್ಬಿಟ್ಟು ನೀರು ಹಾಕೋತ್ತಿಗೆ ಮತ್ತೆ ನೀರಾಗಿ ಹೋಗುತ್ತೆ. ಇಷ್ಟು ಬಂದರೆ ಸಾಕು. ಈಗ ಉಪ್ಪನ್ನ ಚೆಂದ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತೆ ನಾವು ಈಗ ನಾನು ಉಯ್ಯೋದನ್ನ ತೋರಿಸ್ಕೊಡ್ತೀನಿ. ಈಗ ಮಣ್ಣಿಂದು ಕಲ್ಲು ಇದೆ, ಇದನ್ನು ನಾನೇ ಇಟ್ಟಿದ್ದೀನಿ. ಇದು ಎಲ್ಲ ಮಣ್ಣಿನ ಪಾತ್ರೆ ಎಲ್ಲ ಮಾರ್ತಾರಲ್ಲ ಆ ಅಂಗಡಿಲೆಲ್ಲ ಇದು ಸಿಗುತ್ತೆ. ಇದನ್ನು ಮತ್ತೆ ನಾವು ಜಾಸ್ತಿ ಈಗ ಒಲೆ ಮೇಲೆ ಇಟ್ಟು ಅಂತ ಹೇಳ್ಬಿಟ್ಟು ಜಾಸ್ತಿ ಈಗ ಇದನ್ನು ತೊಳೆಯೋಕ್ಕೆಲ್ಲ ಹೋಗ್ಬಾರ್ದು. ಒಂದ್ಸಲ ರೊಟ್ಟಿ ಮಾಡಿಬಿಟ್ಟು ಮೇಲೆಗಡೆ ನೀರಲ್ಲಿ ಅಷ್ಟೇ ತೊಳೆದು ಬಿಟ್ಟು ಇಟ್ಕೊಂಡ್ಬಿಡ್ಬೇಕು. ಸೋಪಾಕೆಲ್ಲ ತೊಳೆದು ಬಿಟ್ಟು ಮತ್ತೆ ಸ್ವಲ್ಪ ತಟ್ಟಿದ ಈಗ ಒಡೆದು ಹೋಗ್ಬಿಡ್ತದೆ. ಈಗ ಒಲೆಯಲ್ಲಿ ಇದು ರೊಟ್ಟಿ ಒಲೆಯಲ್ಲಿ ಮಾಡಬೇಕು, ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಅದರಲ್ಲಿ ಸ್ವಲ್ಪ ನೀರು ಹಾಕಿ ತೊಳೆದಿದ್ದೀನಿ, ಹಾಗೆ ಸ್ವಲ್ಪ ನೀರುಂಟು. ಸ್ವಲ್ಪ ನೀರು ಸ್ವಲ್ಪ ಬಿಸಿಯಾಗಿ ಈಗ ಅದು ಹೋಗಲಿ.
ಮಣ್ಣಿಂದು ದೋಸೆ ಕಲ್ಲು ಬಿಸಿಯಾಗಿದೆ. ಈಗ ನಾನು ಅದಕ್ಕೆ ಹಿಟ್ಟು ಹಾಕ್ತಾ ಇದ್ದೀನಿ. ಇಷ್ಟೇ ಅಗಲದಲ್ಲಿ ಹಿಂಗೆ ಇದ್ರೆ ಸಾಕು, ಫುಲ್ ದೊಡ್ಡದು ಮಾಡೋದು ಬೇಡ. ಈಗ ಅದಕ್ಕೊಂದು ಮುಚ್ಚಣ, ಮುಚ್ಚಿಬಿಟ್ಟು ಒಂದು ಬೆಂದ ಮೇಲೆ ಗೊತ್ತಾಗುತ್ತೆ ನಮಗೆ. ಮತ್ತೆ ತೆಗೆದ್ರಾಯ್ತು, ಮುಚ್ಚಳ ಓಪನ್ ಮಾಡ್ತಾ ಇದ್ದೀನಿ ಈ ಥರ ನೋಡಿ. ನಾವು ಮುಚ್ಚಳ ಮುಚ್ಚಿದಷ್ಟು ಅದು ತೂತ ತೀತ ಜಾಸ್ತಿ ಇರುತ್ತೆ. ಮುಚ್ಚಳ ಮುಚ್ಚಿಲ್ಲದ್ರೆ ಈ ಥರ ಇದು ನೋಡಿ, ಆಲ್ರೆಡಿ ಎದ್ದು ಬರ್ತಾ ಇದೆ ನೋಡಿ. ಈ ಥರ ಅನ್ನ ಹಾಕಿದ್ರು ನಾವೆಷ್ಟು ಜಾಸ್ತಿ ಅನ್ನ ಹಾಕ್ತೀವಿ ಅಷ್ಟು ಚಂದ ರೊಟ್ಟಿ ಬರ್ತದೆ. ಈ ತೂತ ತೂತ ಎಲ್ಲ ಇದೆಯಲ್ಲ, ನೀಟಾಗಿ ಚೆಂದಾಗಿ ಬರ್ತದೆ. ನಾನು ಹೆಚ್ಚಿನ ಅಂಶ ಬೆಳಿಗ್ಗೆದು ತಿಂಡಿನ ಈ ಥರ ರೊಟ್ಟಿ ಎಲ್ಲ ಮಕ್ಕಳು ಮಾಡಿಬಿಟ್ಟು ಬುತ್ತಿಗೆ ಹಾಕ್ತೀನಿ. ಯಾಕೆಂದರೆ ಇದು ಹೆಲ್ದಿ ಆಗಿರುತ್ತೆ, ಅದಕ್ಕೋಸ್ಕರ ಇಂಥದ್ದನ್ನೇ ಮಾಡಿ ಹಾಕ್ತೀನಿ. ಇನ್ನು ಸ್ವಲ್ಪ ಈ ಸೈಡ್ ಸ್ವಲ್ಪ ಬೇಕಿದೆ ಬೇನೆ. ಈಗ ರೊಟ್ಟಿ ರೆಡಿಯಾಗಿದೆ, ನೀಟಾಗಿ ಬರುತ್ತೆ, ಅಂಟೋದೇನಿಲ್ಲ, ಅಲ್ಲಿಗೆ ಅಂಟೋದೇನಿಲ್ಲ ನೋಡಿ. ನೀಟಾಗಿ ರೊಟ್ಟಿ ನೋಡಿ, ಎಷ್ಟು ತೂತ ತೂತ ಇದೆ ನೋಡಿ. ಈಗ ಇನ್ನೊಂದು ಸಲ ಒಯ್ತೀನಿ. ಇಷ್ಟೇ ದೊಡ್ಡದು ಮಾಡ್ಕೊಂಡ್ರೆ ಸಾಕು, ಇಲ್ಲ ಅಂತ ಹೇಳಿದ್ರೆ ನೋಡಿ ಈಗ ಆಲ್ರೆಡಿ ಈಗ ಇವೆಲ್ಲ ದೋಸೆ ತೂತ ತೂತ ಆಯ್ತಾ ಇದೆ. ಈಗ ಮುಚ್ಚಿದ್ರೆ ಇನ್ನೂ ಫುಲ್ ತೂತ ಆಗುತ್ತೆ. ಅದಕ್ಕೆ ಮಣ್ಣಿಂದು ಕಲ್ಲಿಂದು ವಿಶೇಷತೆ ಅಂತ ಹೇಳಿದ್ರೆ ಇದೆ. ದೋಸೆ ಸ್ಮೂತಾಗಿ ನೋಡಿ ಯಾವ ಥರ ಇದೆ ನೋಡಿದ, ಎಷ್ಟು ಫ್ಲಫಿ ಆಗಿದೆ ನೋಡಿ. ನಾನು ಇದನ್ನ ನಾನು ಸುಮಾರು ದಿವಸದಿಂದ ನಿಮಗೆ ತೋರಿಸ್ಬೇಕು ಅಂತೇಳಿ ಟ್ರೈ ಮಾಡ್ತಾ ಇದ್ದೆ. ಒಂದಲ್ಲದ್ರೆ ಒಂದು ಥರ ನನಗೆ ಮಿಕ್ಸಿ ಏನೆಲ್ಲ ಕೈ ಕೊಡ್ತಾ ಇತ್ತು, ಇವತ್ತು ಅದನ್ನೆಲ್ಲ ಸೈಡಿಗೆ ಹಾಕ್ಬಿಟ್ಟು ಇವತ್ತು ನಾನು ನಿಮಗೆ ಮಾಡಿ ಈಗ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ತೋರಿಸಿದ್ದೀನಿ. ಈಗೆಲ್ಲ ನಾನು ದೋಸೆ ಎಲ್ಲ ಉಯ್ಕೊಳ್ತೀನಿ, ಮತ್ತೆ ನಾನು ನಿಮಗೆ ಇಲ್ಲಿ ನೋಡಿ ರೊಟ್ಟಿ ಎಲ್ಲ ಮಾಡಿ ಆಯಿತು. ಓಡ್ ರೊಟ್ಟಿ ಎಲ್ಲ ಮಾಡಿ ಆಯಿತು, ಮಾತ್ರ ತುಂಬ ಸ್ಮೂತಾಗಿ ಬರುತ್ತೆ. ನಾವು ಉದ್ದಿನ ಬೇಳೆ ಹಾಕಿಬಿಟ್ಟು ಮಾಡಿದ್ರು ಇಷ್ಟು ಸ್ಮೂತ್ ಬರಲ್ಲ ನೋಡಿ. ಎಷ್ಟು ಸ್ಮೂತ್ ಇದೆ ಗೊತ್ತಾ, ನಾವು ಅನ್ನ ಹಾಕಿದಷ್ಟು ಸ್ಮೂತ್ ಜಾಸ್ತಿ ನೋಡಿ. ಅಡಿನೂ ಹಿಡಿಯಲ್ಲ ನೋಡಿ, ಅಡಿಯೆಲ್ಲ ನಾವು ಅಷ್ಟು ನೀಟಾಗಿದೆ ನೋಡಿ. ಈ ಥರದ್ದು ದೋಸೆನೂ ಒಂದ್ಸಲಿ ನಿಮ್ಮ ಮನೇಲೂ ಟ್ರೈ ಮಾಡಿ. ಬೆಳಗಿನ ತಿಂಡಿ ಈಗ ಒಬ್ಬೊಬ್ರಿಗೆ ಇರ್ತದೆ ಏನು ಮಾಡೋದು ಏನು ಮಾಡೋದು ಅಂತ ಬೆಳಿಗ್ಗೆ ತಿಂಡಿ ಯೋಚನೆ ಮಾಡ್ತಾ ಇರ್ತಾರೆ. ಡ್ಯೂಟಿಗೆಲ್ಲ ಹೋಗೋತ್ತಿಗೆ ಅವರಿಗೇನು ಬೆಳಿಗ್ಗೆ ಡ್ಯೂಟಿ ಬಿಟ್ಟು ಬಂದುಬಿಟ್ಟು ಯೋಚನೆ ಮಾಡ್ತಾರೆ. ನಾವು ರಾತ್ರಿನೇ ಯೋಚನೆ ಮಾಡಿರ್ತೀವಿ ಏನು ಮಾಡೋದಪ್ಪ ನಾಳೆ ಬೆಳಿಗ್ಗೆ ಅಂತ. ಏನಿಲ್ಲ, ರಾತ್ರಿ ಒಂದು ಸ್ವಲ್ಪ ಒಂದೆರಡು ಗ್ಲಾಸ್ ಅಕ್ಕಿ ನಿಮಗೆ ಎಷ್ಟು ಹಾಕಿಬೇಕು ಅಷ್ಟು ನೆನೆಯಕ್ಕೆ ಹಾಕ್ಬಿಟ್ಟು ರಾತ್ರಿ ನೆನೆದ್ರೆ ಬೆಳಿಗ್ಗೆ ಒಂದ್ಸಲ ಆಡಿಸ್ಬಿಟ್ಟು ನಾವು ಮಣ್ಣದು ಓಡ್ ರೊಟ್ಟಿಯಿಂದ ಬರ್ತಾರೆ ಅವರು ಮಣ್ಣದು ಕಲ್ಲ ಮೇಲೆ ಉಯ್ದ್ರೆ ನಮಗೆ ರೊಟ್ಟಿ ಹೆಲ್ದಿ ಆದ ರೊಟ್ಟಿ ರೆಡಿ ಆಗುತ್ತೆ. ನೀವು ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ. ಮತ್ತು ಇನ್ನೊಂದು ಪೇಪರ್ ದೋಸೆ ಅಂತ ಬರ್ತದೆ, ಪೇಪರ್ ದೋಸೆನ ಅದಕ್ಕೊಂದು ಬೇರೆ ಒಂದು ಕಬ್ಬಿಣದು ದೋಸೆದು ಕಲ್ಲಿದೆ ನನ್ನ ಹತ್ರ, ಅದನ್ನು ನಾನು ನಿಮಗೆ ಇನ್ನೊಂದು ದಿವಸ ತೋರಿಸ್ಕೊಡ್ತೀನಿ. ನಾನು ಬೆಳಗಿನ ತಿಂಡಿನ ಆದಷ್ಟು ತೋರಿಸೋಕ್ಕೆ ನಿಮಗೆ ಯಾವ ಥರ ಮಾಡೋದು ಅಂತ ನಾನು ನಿಮಗೆ ತೋರಿಸೋಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂತಂದರೆ ಬೆಳಿಗ್ಗೆದೊಂದು ತಿಂಡಿ ನಮಗೆ ಕರೆಕ್ಟಾಗಿದ್ದರೆ ಮತ್ತೆ ನಮಗೆ ಮಧ್ಯಾಹ್ನದೆಲ್ಲ ನಮಗೆ ಮಾಮೂಲಿ ಹೆಂಗೆ ಹೋದ್ರೂ ಆಗುತ್ತೆ, ಆದರೆ ಬೆಳಿಗ್ಗೆ ತಿಂಡಿ ಮಾತ್ರ ಕರೆಕ್ಟಾಗಿದ್ದರೆ ನಾವು ಹೆಲ್ದಿಯಾಗಿರ್ತೀವಿ. ಆದರೆ ಬೆಳಿಗ್ಗೆ ತಿಂಡಿ ನಾವು ಹೆಲ್ದಿಯಾಗಿ ಮಾಡಿದ್ರೆ ನಾವು ಚೆನ್ನಾಗಿರ್ತೀವಿ. ಅದನ್ನೇ ನಾನು ನಿಮಗೆ ಆದಷ್ಟು ಬೆಳಿಗ್ಗೆ ತಿಂಡಿ ತೋರಿಸೋಕ್ಕೆ ನಾನು ಟ್ರೈ ಮಾಡ್ತೀನಿ. ಓಕೆ, ನಾನಿನ್ನು ತಿಂಡಿ ಮಾಡ್ಕೊಳ್ತೀನಿ, ಮತ್ತು ನಾನು ನನ್ನ ವೀಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. ನಮಗೇನೆ ಗೊತ್ತಿಲ್ಲ ಅಮೆಝಾನಿಂದ ಪಾರ್ಸೆಲ್ ಏನೋ ಒಂದು ಎರಡು ಬಂದುಂಟು. ನಮ್ಮ ಹಸ್ಬೆಂಡ್ ಏನೋ ಮಾಡಿದ್ದಾರೆ ಕಣ್ರಿ, ಏನು ಇದರೊಳಗೆ ಏನು ಉಂಟು ಅಂತ ನಮಗೆ ಗೊತ್ತಿಲ್ಲ. ಫುಲ್ ಸೀಲ್ಡಾಗಿ ಬಂದಿದೆ, ನೋಡ್ಬೇಕು ಏನು ಮಾಡಿದ್ದಾರೆ ಅಮೆಝಾನಲ್ಲಿ ಆರ್ಡ್ರ್ ಏನು ಮಾಡಿದ್ದಾರೆ ಅಂತ ನೋಡ್ಬೇಕೀಗ. ಲೆಕ್ಕ ಕತ್ರಿ ತಗೋಬೋದು ಏನಂತ ನೋಡೋಣ. ಹಸ್ಬೆಂಡ್ ಡ್ಯೂಟಿಗೆ ಹೋಗಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ. ಏನಪ್ಪ ಅದು? ಶ್ಯಾಂಪು. ಓ, ಈ ಸಲ ಅವ್ರದ್ದು ನಾನು ನಿನ್ನೆ ಇದು ವೀಡಿಯೋಲಿ ಹೇಳಿದ್ದೆ ಅವ್ರದ್ದು ಶ್ಯಾಂಪು ಖಾಲಿ ಆಗಿದೆ ಅಂತ. ಅದರಲ್ಲಿ ಲೀಕು ಬೇರೆ ಆಯ್ತಿದೆ ಲೇಖನ್, ಲೀಕ್ ಆಯ್ತಿದೆ. ಸರಿ, ಅದು ಹೇಳಿದ್ದಲ್ಲ ಅದು ಪಾರ್ಸಲ್ ಬಂದಿದೆ ಇವತ್ತು. ಇದು ಕಳೆದ ಸಲ ಯಾವುದು ಲೇಖನ್ ಮಾಡಿದ? ಫಾರ್ಮಿಲ್ಲ ಫಾರ್ಮಿಲ್ಲ ಮಾಡಿದ್ದಲ್ಲ. ಈ ಸಲ ಯಾವುದಿದು? ಇಕೋಸ್ ವ್ಯಾಕ್ಸ್ ಫೋಲ್ ಮಾಡಿದ್ದಾರೆ.
ಇದೆಷ್ಟು? 1.5 ಲೀಟ್ರ? 2 ಲೀಟ್ರ? 335 ರೂಪಾಯಿ. ಅದಕ್ಕೂ ಅಷ್ಟೇ ಅಲ್ವಾ, 1/2 ಲೀಟ್ರ್ ಬಾಟ್ಲಿಗೆ ಅದಕ್ಕೂ ಅಷ್ಟೇ ಇತ್ತು ಅಲ್ವಾ? ಪರವಾಗಿಲ್ಲ. ಇದೊಂದು ನೋಡೋಣ. ಇದರಲ್ಲಿ ಇದು ಸರ್ಪ್ರೈಸ್. ಇದು ಏನು ಯಾರಿಗೆ? ಎಂತ ಆಗಿರ್ಬೋದು ದಿಶಾ, ಗೆಸ್ ಮಾಡಿ ನೋಡೋಣ ಎಂತ ಆಗಿರ್ಬೋದು? ಗೊತ್ತಿಲ್ಲ. ನೀನೇನು ಮಾಡಿರ್ಬೇಕು? ಯಾರಿಗಿದು? ಅಪ್ಪನಿಗೆ. ಅಪ್ಪನಿಗೆ? ಓ, ಡ್ಯೂಟಿಗೆ ಹಾಕೋ ಶೂಸ್. ಈ ಥರ ಶೂಸ್ ತಗೊಂಡಿದ್ದಾರೆ ಅವ್ರು. ಇದೇ ಹಾಕೋದು, ಈ ಥರ ಶೂಸೇ ಹಾಕೋದು ಅವರು. ಈ ಸಲ ಬ್ಲ್ಯಾಕ್ ಮಾಡಿದ್ದಾರೆ. ಚೆನ್ನಾಗಿದೆ. ಇದು ಡ್ಯೂಟಿಗೆ ಹಾಕೋದು ಶೂಸ್ ಅಮೆಝಾನಿಂದ. ನಾವು ಹೇಳೋದು ಬೇಡ ದಿಶಾ, ನಾವು ಇವತ್ತು ಹೇಳೋದು ಬೇಡ. ಪಾರ್ಸಲ್ ಬಂದಿರೋದು ಹೇಳಿದ್ರು, 1 ವಾರ ಬಿಟ್ಬಿಟ್ಟು ಹೇಳಿದ್ರೆ ಆಯಿತು ಅಲ್ಲ. ನಮಗೆ ಗೊತ್ತಿಲ್ಲದ ಆರ್ಡರ್ ಮಾಡಿದ್ದಲ್ಲ. ಚೆನ್ನಾಗಿದೆಯಲ್ಲ. ಇದೇ ಇದೇ ಫಸ್ಟ್ ಆಗ್ತಿದೆ. ಇದೇ ರೇಟ್ ಎಷ್ಟು? ರೇಟ್ ಹೇಳಿದ್ದಲ್ಲ, ಅದ್ರ ಬಿಲ್ ಕೊಡಿ. ಕಡೆ ಅಮೆಝಾನಿಂದ ನಾವೆಲ್ಲ ತರ್ಸೋದಿದ್ರೆ ಅಮೆಝಾನಿಂದ ತರಿಸ್ತೀವಿ. 799 ರೂಪಾಯಿ ಇದ್ರ ಬಿಲ್ಲು. 800 ರೂಪಾಯಿ, 1 ರೂಪಾಯಿ ಕಮ್ಮಿ. ಇದು ಡ್ಯೂಟಿ ಶೂಸ್. ಇದು ಅವರ ಕಾರಿಗಿರೋ, ಕಾರ್ ವಾಶ್ ಮಾಡೋಕ್ಕಿರೋ ಶ್ಯಾಂಪು, ಕಾರ್ ಶ್ಯಾಂಪು ಅಂತ. ವ್ಯಾಕ್ಸ್ ಫುಲ್ ಈ ಶೂಸ್ ಸಾಧಾರಣ 1 ವರ್ಷದವರೆಗೆ ಆರಾಮಲ್ಲಿ ಫೀಲ್ಡಿಗೆಲ್ಲ ಹಾಕ್ಕೊಂಡು ನಡಿಬೋದು. ಇದು 2.5 ಲೀಟರ್. ಇದು 2.5 ಲೀಟ್ರಿಗೇನು 335 ರೂಪಾಯಿ. ಫಸ್ಟ್ ನಾವು 1/2 ಲೀಟ್ರದ್ದು ಒಂದು ಶ್ಯಾಂಪ್ ಮಾಡಿದ್ದು, ಅದಕ್ಕೆ ಅಷ್ಟೇ. ಅದು ಸ್ವಲ್ಪ ಕಾಸ್ಟ್ಲಿ, ಇದು ಇದು ಸ್ವಲ್ಪ ಕಮ್ಮಿದು. ಮತ್ತು ಇದು ಪಾಪನ ತೆಗೆದುಬಿಟ್ಟು ಎಷ್ಟು, 1 ತಿಂಗಳ 1 ವರ್ಷ ಆಗಿತ್ತ ಇದು ತೆಗೆದುಬಿಟ್ಟು? ಇಂಥ ಶೂಸ್ ತೆಗೆದುಬಿಟ್ಟು 1 ತಿಂಗಳ ಆಗಿತ್ತಲ್ಲ? ಹಾಂ, 1 ತಿಂಗಳ ಅಲ್ಲ, 1 ವರ್ಷ. ಅಲ್ಲ, ಈಗ ಸ್ವಲ್ಪ ಈ ಸೈಡ್ ಸ್ವಲ್ಪ ಇವ್ರದ್ದು ಈ ಸಲ ಇದು ಈಗ ಹಾಕ್ಕೊಂಡಿರೋದು ಇಲ್ಲಿ ಬಿಟ್ಟು ಹೋಗಿದೆ, ಅದಕ್ಕೆ ಆರ್ಡರ್ ಮಾಡಿರಬೇಕು. ಹೇಳ್ತಾರೆ ನಮ್ಮ ಹತ್ರ ಆರ್ಡ್ರ್ ಮಾಡಿದ್ರೆಲ್ಲ ಹೇಳ್ತಾರೆ. ಅವರೀಗ ಸ್ವಲ್ಪ ಬ್ಯುಸಿ ಇದ್ದಾರೆ, ಅದರಿಂದಾಗಿ ಏನೋ ಹೇಳಿಲ್ಲ ಅಂತ ಕಾಣ್ತದೆ. ಇಲ್ಲಾದರೆ ಹೇಳ್ತಾರೆ. ನಿಮ್ಗೆ ಇವತ್ತು ಸ್ವಲ್ಪ ಕೈ ನೋವು ಕಮ್ಮಿ ಇದೆ, ಸ್ವಲ್ಪ ಹಿಂಗೆಲ್ಲ ಬೆರಳೆಲ್ಲ ಆಡಿಸ್ಬೋದು. ಇವತ್ತು ನಾಳೆ 1 ದಿವಸ ಕಟ್ಕೊಳ್ತೇನೆ, ಮತ್ತೆ ಬಿಚ್ಚಿಸ್ತೀನಿ. ಸ್ವಲ್ಪ ಹಿಂದಿನ ವೀಡಿಯೋದಲ್ಲಿ ನಂದು ಕೈ ನೋವು ನಾನು ತೋರಿಸಿದ್ದಲ್ಲ. ಸುಮಾರು ಜನ ನನಗೆ ಒಂದು ಕಮೆಂಟ್ ಮಾಡಿದರು, ಟೇಕ್ ಕೇರ್ ಅಂತ ಕಮೆಂಟ್ ಮಾಡಿದರು. ಸುಬಿನ್ ರೈ ಮತ್ತು ಅಯ್ಯೋ ಅವರೆಲ್ಲ ಕಮೆಂಟ್ ಮಾಡಿದರು. ಅಂತಂದರೆ ನಮ್ಮ ಮೇಲೆ ಒಂದು ಪ್ರೀತಿ ಇದೆ ಅಲ್ಲ ಅಂತ ತೋರಿಸಿದರು. ಖುಷಿಯಾಯಿತು. ಆದರೆ ನೋವು ಸ್ವಲ್ಪ ಕಮ್ಮಿ ಇದೆ, ಪರವಾಗಿಲ್ಲ ಇವತ್ತು ನೋಡಬೇಕು. ಆದರೆ ಈ ಥರ ಕೈಯಲ್ಲಿ ಹಿಂಗೆ ಕಟ್ಕೊಂಡು ಇರೋ ಯಾವ ಕೆಲಸ ನಮಗೆ, ಕೆಲಸ ಮಾಡ್ತಾ ಇದ್ದಿದ್ದು ಹಿಂಗೆಲ್ಲ ಕೈ ಕಟ್ಕೊಂಡ್ರೆ ಏನು ಮಾಡೋದು, ಏನು ಬಿಡೋದು ಅಂತ ಆಯ್ತದೆ ಹಂಗೆ. ಈಗ ಸಂಜೆ ಆಗಿದೆ, ಈಗ ಟೌನಿಗೆ ಒಂದು ರೌಂಡಿಂಗ್ ಹೋಗಿ ಬರೋಣ ಅಂತ ಹೇಳಿದ್ರೆ. ಮಕ್ಕಳಿಗೇನೋ ಸ್ವಲ್ಪ ವಸ್ತುಗಳೆಲ್ಲ ಬೇಕು, ಮಗಳಿಗೆ ಪೆನ್ನು ಮತ್ತು ಕೆಜಿ ಶೀಟ್ ಎಲ್ಲ ಏನೋ ಬೇಕಂತೆ, ಅದಕ್ಕೆಲ್ಲ ಹೋಗೋಣ ಅಂತ ಹೇಳಿಬಿಟ್ಟು ಹೋಗಿದ್ವಿ. ಮತ್ತು ನನಗೆ ಸ್ವಲ್ಪ
ಒಂದು ರೇಷನ್ ಆಗಬೇಕಿತ್ತು, ಅದಕ್ಕೇನು ಹೋಗಿ ತಗೋಬರೋಣ ಅಂತೇಳಿ ಈಗ ನಾನು ರೆಡಿ ಆಗಿದ್ದೀನಿ. ಮಕ್ಕಳೆಲ್ಲ ಈಗ ರೆಡಿ ಆಯ್ತಾ ಇದ್ದಾರೆ. ಈಗ ಇಲ್ಲಿ ಸಂಜೆ 6 ಗಂಟೆ ಆಗಿದೆ, ತೋರಿಸ್ತೀನಿ ಈಗ. ಇಲ್ಲಿ ನೋಡಿ, ಇವತ್ತು ಮಳೆಯೇನಿಲ್ಲ, ಮೋಡೇನು ಹಾಕಿಲ್ಲ, ಆದರೆ ಇವತ್ತು ವೆದರ್ ಚೆನ್ನಾಗಿದೆ ಮಾತ್ರ. ಬೆಳಿಗ್ಗೆದು ವೆದರ್ ಅಂತೂ ಚೆನ್ನಾಗಿತ್ತು. ಬೆಳಿಗ್ಗೆ 7 ಗಂಟೆಗೆಲ್ಲ ನಮ್ಮ ಮುಂದ್ಗಡೆಯಿಂದ ಸೂರ್ಯ ಹುಟ್ಟಿ ಬರೋದು ಈ ಕಡೆ, ನಮ್ಮ ಹಿಂದ್ಗಡೆ ಮಂಜು ಫುಲ್ ಗಿಡದ ಮೇಲೆಲ್ಲ ಮಂಜು ಬೀಳ್ತಾಯಿತ್ತ, ಅದೊಂಥರ ಚೆನ್ನಾಗಿತ್ತು ನೋಡಿ. ಅದಕ್ಕೆ ಮೇಲೆ ಏಣಿ ಮೇಲೆಲ್ಲ ಹತ್ತಿಬಿಟ್ಟು ಮಗಳನ್ನ ತೆಗೆದಿದ್ದಾಳೆ. ನಾನು ನೋಡೋದಕ್ಕೆ ಚೆನ್ನಾಗಿತ್ತು ಅದು. ನಾವೀಗ ಗ್ರೋಸರಿ ಶಾಪಿಗೆ ಬಂದಿದ್ದೀವಿ. ಈಗ ನಮ್ಮ ಹಸ್ಬೆಂಡ್ ಫ್ರೆಂಡ್ ಒಬ್ಬರು ಹಾಯ್ ಮಾಡ್ತಾ ಇದ್ದಾರೆ. ನಾವು ಇಲ್ಲಿಂದನೇ ಮಾಮೂಲಿ ಎಲ್ಲ ಮನೆಗೆ ಬೇಕಾಗಿದ್ದು ರೇಷನೆಲ್ಲ ಇಲ್ಲಿಂದನೇ ತಗೊಳ್ಳೋದು. ಎಲ್ಲ ವಸ್ತುಗಳು ಸಿಗ್ತವೆ, ಮತ್ತು ರೇಟನ್ನು ಸ್ವಲ್ಪ ಕಮ್ಮಿಯಲ್ಲೇ ಮಾಡಿಕೊಡ್ತಾರೆ. ಅದರಿಂದ ನಾವು ಇಲ್ಲೇ ಬಂದುಬಿಟ್ಟು ಮತ್ತು ನಾವು ಈಗ ನಾವು ಆರ್ಡ್ರ್ ಕೊಟ್ಟರೆ ಸಾಕು, ಅವ್ರ ಹತ್ರ ಫೋನ್ ಮಾಡಿ ಒಂದು ಆರ್ಡ್ರ್ ಕೊಟ್ಟರೆ ಅವ್ರ ಮನೆಗೇನೋ ತಂದು ಹಾಕ್ತಾರೆ. ಅದರಿಂದ ಒಂದು ಖುಷಿ ಅಂತಂದರೆ ಈ ಲಾಕ್ಡೌನಲ್ಲೆಲ್ಲ ನಮಗೆ ಕಷ್ಟ ಆಯ್ತಿತ್ತು, ಟೌನಿಗೆ ಹೋಗ್ಬಿಟ್ಟು ಇದೆಲ್ಲ ರೇಷನೆಲ್ಲ ತರೋಕ್ಕೆ ಕಷ್ಟ ಆಯ್ತಿತ್ತು. ಆಗ ನಾವು ಇವ್ರ ಹತ್ರ ಫೋನ್ ಮಾಡಿಬಿಟ್ಟು ಹಿಂಗೆ ನಮಗೆ ಇಂಥ ವಸ್ತುಗಳೆಲ್ಲ ಬೇಕು ಅಂತ ಹೇಳಿದರೆ ಅವರು ನಮಗೆ ಒಂದು ಬಿಲ್ ಮಾಡಿಬಿಟ್ಟು ತಂದುಬಿಟ್ಟು ಮನೆಗೇನೆ ಆಟೋದಲ್ಲೇ ಹಾಕ್ಬಿಟ್ಟು ತಂದುಬಿಟ್ಟು ಕೊಡ್ತಿದ್ರು. ಅದಕ್ಕೆ ಒಂದು ತುಂಬ ಥ್ಯಾಂಕ್ಸ್ ಅಂತ ಹೇಳಬೇಕು ಆ ಟೈಮಲ್ಲಿ ತಂದು ಕೊಟ್ಟಿದ್ದಕ್ಕೆ. ಆ ಥರ ಈ ಥರ ಇದೆ ಅವರ ಶಾಪ್. ಮತ್ತು ಎಲ್ಲ ಕಡೆಗಿಂತ ಇಲ್ಲಿ ಸ್ವಲ್ಪ ಕಮ್ಮಿನೇ ಎಲ್ಲದಕ್ಕೂ, ಎಲ್ಲ ವಸ್ತುಗಳಿಗೂ ಕಮ್ಮಿ ಇದೆ. ಅದಕ್ಕೆ ಒಂದು ಸಲ ಹಿಂಗೆ ನಿಮಗೇನು ತೋರಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಸಲ ಒಂದು ಕ್ಲಿಪ್ಪಿಂಗ್ ತೆಗೆದಿದ್ದೀನಿ. ಫೀಸ ಸಮೇತ ಸಿಗ್ತದೆ. ನಾನು ಲೇಖನ ಬಾಸ್ಕೆಟ್ ಕಳ್ತಾ ಹೋಗ್ತಿದ್ದಾನೆ, ಅವರಿಗೆ ಬೇಕಾಗಿದ್ದೆಲ್ಲ ಅವರು ಚಾಯ್ಸ್ ಮಾಡ್ತಾ ಇದ್ದಾರೆ. ಅಮ್ಮನಿ ಮತ್ತು ನನ್ನ ಹಸ್ಬೆಂಡಿಗೆ ಏನಾದರೂ ಬೇಕಿದ್ರೆ ಅದು ಹೇಳ್ತಾರೆ. ಅದರಿಂದ ಅವ್ರ ಮಕ್ಕಳಿಗೆ ಮತ್ತು ಹಸ್ಬೆಂಡಿಗೆ ಏನೆಲ್ಲ ಬೇಕು ಅದೆಲ್ಲ ತಗೊಂಡು, ಮತ್ತು ನನಗೆ ಅಡುಗೆಗೆ ಏನೆಲ್ಲ ಸಾಮಾನು ಬೇಕು ಅದೆಲ್ಲ ತಗೊಂಡು ಈಗ ಹೊರಡೋಣ. ನೋಡಿ ಒಂದು ಒಳ್ಳೆ ಹೆಲ್ಪಿಂಗ್ ನೇಚರ್ ಇದೆ. ಮಾತ್ರ ಒಬ್ರು ಕಷ್ಟದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಇಮಿಡಿಯೇಟ್ಲಿ ಹೆಲ್ಪಿಂಗ್ ಅಂತ ಹೇಳ್ತಾರೆ ನೋಡಿ, ಅದೊಂದಿದೆ ಅವರಿಗೆ. ಟೌನಿಗೆಲ್ಲ ಹೋಗಿ ಬಂದಾಯ್ತು, ಬಂದಾಗಿನ್ನು ರಾತ್ರಿದು ಅಡಿಗೆಗೆ ರೆಡಿ ಮಾಡಬೇಕು. ರಾತ್ರಿ ಅಡಿಗೆ ಮಧ್ಯಾಹ್ನ ಮಾಡಿದ್ದು ವೆಜಿಟೇಬಲ್ ಕರಿ ಇದೆ, ಇನ್ನೂ ಏನಾದರೂ ಅನ್ನ ಏನಾದರೂ ಮಾಡ್ಕೋಬೇಕು. ಇನ್ನು ರಾತ್ರಿ 8 ಗಂಟೆ ಆಯಿತು, ಇನ್ನೂ ಊಟ ಮಾಡಿ ಮಲಗೋದು. ಓಕೆ ಸ್ನೇಹಿತರೆ, ನನಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ನ ನೋಡ್ತಿದ್ದೀರ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಆದಷ್ಟು ಶೇರ್ ಮಾಡಿ. ಬಾಯ್.